ಶಿವಾಯ ನಮ ನಾನು ನಿಮ್ಮ ಸಿದ್ಧತಾಯಮ್ಮ ಗುರುವೇ ಶರಣಂ. ಎಲ್ಲರೂ ಚೆನ್ನಾಗಿರಬೇಕು. ಇವತ್ತಿನ ಪರಿಹಾರದ ಪೂಜೆ ಕರ್ಮ ಹೆಂಗೆ ಒಬ್ಬೊಬ್ಬರಿಗೂ ಕಷ್ಟನ ಕೊಡುತ್ತೆ, ಕರ್ಮ ಮಾತ್ರ ಒಬ್ಬರಿಗೆ ಇರಬಾರ್ದು. ಕರ್ಮದಿಂದ ಎಷ್ಟೋ ಕಷ್ಟಪಟ್ಟು ಅವರು ಏನು ಸಾಧನೆ ಮಾಡೋಕ್ಕಾಗ್ತಲ್ಲ. ಯಾಕಂದರೆ ಕರ್ಮ ಬಂದು ಕರ್ಮ ದೇವರ ಅನುಗ್ರಹ ಯಾವನ್ನೂ ಬಿಡಲ್ಲ. ಕರ್ಮ ಹೆಂಗೆ ಎಫೆಕ್ಟ್ ಆಗುತ್ತಂದರೆ ಕೆಲಸದ ಬಗ್ಗೆ, ಅವ್ರ ಕೆಲಸ ಬಂದು ಒಳ್ಳೆ ಕೆಲಸ ಸಿಗುತ್ತೆ, ಆದರೆ ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ ಅವ್ರು ಹೋಗೋಕ್ಕಾಗುತ್ತೆ. ಅದಾದಮೇಲೆ ಏನಾದರೂ ಒಂದು ಆ ಕೆಲಸದಲ್ಲಿ ಜಗಳ ಆಗಿ ಆ ಕೆಲಸ ಬಿಟ್ಟು ಬರಂಗಾಗುತ್ತೆ. ಒಳ್ಳೆ ವಿಶೇಷ ಪೂಜೆಗಳು ಮಾಡಬೇಕು, ಇಲ್ಲ ಬ್ರಹ್ಮ ಮುಹೂರ್ತದಲ್ಲಿ ನಾವು ಪೂಜೆ ಮಾಡಬೇಕು, ವಿರದ ಪೂಜೆ ಇರಬೇಕಂದ್ರೆ ಅದು ಮಾಡೋಕ್ಕೆ ಬಿಡಲ್ಲ. ಆ ಕರ್ಮ ಎಫೆಕ್ಟ್ ನಿಮಗೆ ಇದ್ದರೆ ಖಂಡಿತ ಒಳ್ಳೆ ಕಾರ್ಯಗಳು ಮಾಡೋಕ್ಕೆ ಬಿಡಲ್ಲ. ಕರ್ಮ ಹೆಂಗೆ ನಮ್ಗೆ ಒಬ್ಬೊಬ್ರಿಗೆ ಎಫೆಕ್ಟ್ ಆಗುತ್ತೆ ಅಂದರೆ, ಆಸ್ತಿಗೋಸ್ಕರ ಮೋಸ ಮಾಡೋದು, ಮತ್ತು ಮಣ್ಣಿನ ವ್ಯವಹಾರ, ಭೂಮಿ ಮಣ್ಣಿನ ವ್ಯವಹಾರ ಮೋಸ ಮಾಡೋದು, ಮತ್ತು ಒಬ್ಬೊಬ್ಬರಿಗೆ ಇನ್ವೆಸ್ಟ್ ಮಾಡ್ತೀನಿ ನನಗೆ ಏನಾದರೂ ಒಂದು ಮಾತು ಕೊಡಿ ಅಂತ ಹಣ ಈಸ್ಕೊಂಡು ಆ ಹಣನ ಅವ್ರಿಗೆ ಕೊಡದಂಗೆ ಅವರೇ ಇಟ್ಕೊಂಡು ಆ ಹಣ ಬಂದು ಅವ್ರಿಗೆ ಇನ್ವೆಸ್ಟ್ ಮಾಡಿ ಏನು ಬರಲ್ಲ, ಲಾಭ ಬರಲ್ಲ, ಏನಿಲ್ಲ, ಇವರು ಕೊಡೋಕ್ಕಾಗಲ್ಲ, ಅವರು ಕೊಡೋಕ್ಕಾಗಲ್ಲ, ಆ ಥರ ಸಿಚುವೇಷನ್ ಇರುವಾಗ ಅವ್ರು ತಿರ್ಗಾ ಹಣ ಕೇಳಿದರೆ ಕೊಡೋಕ್ಕಾಗಲ್ಲ ಅಂತ ಕಳಿಸ್ಬಿಡ್ತಾರೆ. ವರ್ಷಕಾಲ ಅಂತೂ ಕೊಡೋಕ್ಕಾಗಲ್ಲ ಅಂತ. ಇದೆಲ್ಲ ಕರ್ಮದಲ್ಲಿ ಸೇರುತ್ತೆ. ನಾನೇನು ತಪ್ಪು ಮಾಡಿದ್ದೀನೋ, ನನಗೆ ಈ ಕರ್ಮ ಇನ್ನೂ ನನಗೆ ಈ ಕೆಲಸದಿಂದ ಬಿಡುಗಡೆಯೇ ಇಲ್ಲ ಅಂತಾರೆ. ಸಾಲ ಈಸ್ಕೊಂಡು ತೀರ್ಸೋಕ್ಕಾಗಲ್ಲ, ಆ ಕರ್ಮ ಎಫೆಕ್ಟಿಂದ ನಾ ಏನು ಮಾಡೋದು ಗೊತ್ತಿಲ್ಲ. ಕರ್ಮ ಬಂದು ಮನೆಯಲ್ಲಿ ಈಗ ಒಬ್ಬೊಬ್ಬರು ಅಕ್ಕ ತಮ್ಮ ತಂಗಿ ಅಕ್ಕ ಈ ಥರ ಎಲ್ಲ ಇರ್ತಾರೆ, ಎಲ್ರಿಗೂ ಎಫೆಕ್ಟ್ ಆಗುತ್ತಾ? ಒಬ್ಬರಿಂದ ಅಂದರೆ ಇಲ್ಲ, ಅವ್ರಿಗೆ ಮಾತ್ರ ಎಫೆಕ್ಟ್ ಉಂಟು. ಈಗ ಅಪ್ಪ ಕೆಲಸಕ್ಕೆ ಹೋಗ್ತಾರೆ, ಮಗ ಕೆಲಸಕ್ಕೆ ಹೋಗಲ್ಲ. ಕರ್ಮದಿಂದ ಅವ್ನು ಬಂದು ತುಂಬ ಕಷ್ಟ ಪಟ್ಕೊಂಡಿರ್ತಾರೆ. ಆ ಕರ್ಮ ಈ ಜನ್ಮದಂತ ಇಲ್ಲ, ಪೂರ್ವೀಗ ಜನ್ಮದಂತರ. ಆ ಕರ್ಮ ನಿವೃತ್ತಿ ಮಾಡೋಕ್ಕೆ ಎಷ್ಟೋ ಕೋಟೀಶ್ವರರು ಅನ್ನದಾನ ಮಾಡ್ಕೊಂಡು ಇರ್ತಾರೆ, ಆದ್ರೂ ಆ ಕರ್ಮ ಬಿಡಲ್ಲ. ಎಷ್ಟೋ ಕೋಟಿ ಅಂತ ರೂಪಾಯಿಗಳು ಆಸ್ತಿ ಇರುತ್ತೆ, ಅಂದಸ್ತು ಇರುತ್ತೆ, ಎಲ್ಲ ಇರುತ್ತೆ, ಆದರೆ ಅವರಿಗೆ ಅನುಭವಿಸೋಕ್ಕಾಗಲ್ಲ ಆ ಕರ್ಮ ಎಫೆಕ್ಟಿಂದ. ಎಷ್ಟೋ ಕೋಟಿ ಅಂತ ರೂಪಾಯಿ ಮನೆಯಲ್ಲಿ ಇಟ್ಕೊಂಡಿರ್ತಾರೆ, ಒಂದು ದಿವಸ ರೈಡ್ ಬಂದು ಎಲ್ಲ ಎತ್ಕೊಂಡು ಹೋಗ್ತಾರೆ. ಆ ಕರ್ಮ ಆ ಕೋಟೀಶ್ವರನ ಬಿಡಲ್ಲ. ಎಷ್ಟೇ ಅಧಿಪತಿ ಆಗಲಿ, ಒಂದು ದಿವಸ ಆ ಕರ್ಮ ಆ ಎಫೆಕ್ಟ್ ಇದ್ದರೆ ಒಂದು ದಿವಸ ಅವನ್ನ ಆಚೆ ಬಂದು ತಲ್ಲಿಬಿಡುತ್ತೆ. ಅವಮಾನ, ಅವಮಾನದಿಂದ ಕಷ್ಟಪಡೋರು ಆ ಕರ್ಮ ಇರಬಾರ್ದು. ಒಬ್ಬೊಬ್ಬರಿಗೆ ಆ ಕರ್ಮದಿಂದ ಒಂದೊಂದು ಕುಟುಂಬನು ಸರ್ವನಾಶ ಆಗುತ್ತೆ. ಇದೇ ಥರ ಕರ್ಮ ಇದ್ದರೆ, ಈ ಎಫೆಕ್ಟ್ ನಿಮಗಿದ್ದರೆ ಮನೆಯಲ್ಲಿ ಯಾರಿಗಾದರೂ ಅವರು ಈ ಥರ ಕಷ್ಟ ಪಟ್ಕೊಂಡಿದ್ರೆ ಪರಿಹಾರ ಮಾಡ್ಕೊಳ್ಳಿ. ಅದರಲ್ಲಿ ಮರದ ದೀಪ ಪರಿಹಾರ ಹೇಳಿದ್ದೀನಿ. ಪ್ರತಿ ಶನಿವಾರ 9 ಮಣ್ಣಿನ ದೀಪ ಎಲ್ಲೆಣ್ಣೆ ಉಪಯೋಗ ಮಾಡಿ ಅದರಲ್ಲಿ ಮರ ಎಲೆ ಕೆಳಗಡೆ ಇಟ್ಟು ಆ ಕರ್ಮ ನಿವೃತ್ತಿ ಖಂಡಿತ ಪೂಜೆ ಮಾಡಿ ಖಂಡಿತ ನಿವೃತ್ತಿ ಆಗುತ್ತೆ. ಕರ್ಮ ಇದರಿಂದನೇ ಎಫೆಕ್ಟ್ ಆಗುತ್ತೆ. ಮತ್ತು ಇನ್ಮೇಲೆ ಕರ್ಮನ ಮಾಡೋಕ್ಕೋದ್ರೆ ಇನ್ನೂ ಹೆಚ್ಚಾಗಿ ಕಷ್ಟಗಳು ಬರುತ್ತೆ. ತುಂಬ ಭಕ್ತರು ಕೇಳ್ತಾ ಇದ್ರು, ಕರ್ಮ ಹೆಂಗೆ ಎಫೆಕ್ಟ್ ಆಗುತ್ತೆ, ನಾವು ಹೆಂಗೆ ಕಂಡುಹಿಡಿಯೋದು ಆ ಕರ್ಮ ಇದೆ ಅಂತ. ಸೊ ಕೆಲಸದ ಬಗ್ಗೆ ಅವ್ರು ಏನೇ ಕೆಲಸ ಮಾಡಿದ್ರು ತಡೆ ಆಗೋದು
ಮತ್ತು ಅವರು ಓದೋದು ಒಂದು, ಅವ್ರಿಗೆ ಕೆಲಸ ಸಿಗೋದು ಒಂದು. ಲೈಫಲ್ಲಿ ಅವರು ಏನೇ ಮಾಡೋಕ್ಕೆ ಹೋದ್ರೂ, ಒಳ್ಳೇದು ಮಾಡೋಕ್ಕೆ ಹೋದ್ರೂ ಅವಮಾನಗಳು ಹೆಚ್ಚು. ಇದೆಲ್ಲ ಕರ್ಮದ ಅನುಗ್ರಹ ಸೇರ ಇದು. ಅದರಿಂದ ಕರ್ಮ ಇದ್ದರೆ ನೀವು ಖಂಡಿತ ಈ ಪರಿಹಾರ ಮಾಡಿ. ಮತ್ತೆ ಹುಟ್ಟಿದ ದಿನ ದೀಪ ಅಂತ ಹೇಳಿದ್ದೀನಿ. ಈಗ ನೀವು ಸೋಮವಾರ ಹುಟ್ಟಿದ್ದೀರಾ ಅಂದರೆ ಸೋಮವಾರದ ಇಷ್ಟು ಅರಳಿ ಎಲೆ ಇಟ್ಟು ದೀಪ ಹಚ್ಚಿ, ಖಂಡಿತ ಆ ಕರ್ಮ ನಿವೃತ್ತಿ ಆಗುತ್ತೆ. ಖಂಡಿತ ಮಾಡಿ. ಕರ್ಮದಿಂದ ಎಷ್ಟೋ ಭಕ್ತರು ಬಂದು ಕಷ್ಟ ಪಡ್ಕೊಂಡು ಆಸ್ತಿನೂ ಅನುಭವಿಸಾಗಿಲ್ಲ. ಮಹಾ ಯೋಗ ಇದೆ, ಅವ್ರಿಗೆ ಅನುಭವಿಸಾಗಿಲ್ಲ. ಕಷ್ಟ ಮೇಲೆ ಕಷ್ಟ, ಒಳ್ಳೆ ಕೆಲಸ ಅವ್ರಿಗೆ ಮಾಡೋಕ್ಕಾಗ್ತಾ ಇಲ್ಲ. ಇದೆಲ್ಲ ಕರ್ಮದ ಸೇರಿದು. ಕರ್ಮ ಪರಿಹಾರ ಮೊದಲು ಮಾಡಿ ಒಳ್ಳೆ ಅನುಗ್ರಹವಾಗಿ ಇರಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ. ಶಿವಾಯ ನಮಃ. ಗುರುವೇಶ್ವರ.